ಹಲೋ ಎವ್ರಿವನ್, ವೆಲ್ಕಮ್ ಟು ಅನುಶ್ರುತಿ ಆರ್ಟ್ ಝೋನ್. ಇವತ್ತಿನ ವಿಡಿಯೋ ಸೀರೆ ಉಡೋವಂತಹ ಎಲ್ಲ ಮಹಿಳೆಯರಿಗೆ ತುಂಬಾ ಯೂಸ್ಫುಲ್ ಆಗುವಂಥದ್ದು. ನಾವು ಮದುವೆಗೆ ಅಥವಾ ಇನ್ಯಾವುದಾದ್ರೂ ಫಂಕ್ಷನ್ಗೆ ಬೇರೆ ಊರಿಗೆ ಅಂತ ಹೋಗೋವಾಗ ರಾತ್ರಿಗೊಂದು ಬೆಳಗ್ಗೆಗೊಂದು ಫಂಕ್ಷನ್ನಲ್ಲಿ ಉಡೋದಕ್ಕೆ ಅಂತ ಸೀರೆಗಳನ್ನು ತೊಗೊಂಡು ಹೋಗ್ತೀವಿ. ಅದರ ಮ್ಯಾಚಿಂಗ್ ಬ್ಲೌಸ್ನ ಇಟ್ಕೋತೀವಿ. ಬ್ಯಾಗ್ಗಳಲ್ಲಿ ಸೀರೆ ಒಂದು ಕಡೆ, ಬ್ಲೌಸ್ ಒಂದು ಕಡೆ ಆಗಿ ಉಟ್ಕೊಳ್ಳೋವಾಗ ಹುಡ್ಕೋ ಹಾಗಾಗ್ಬಿಡುತ್ತೆ. ಹಾಗಾಗಬಾರ್ದು ಅಂದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಲೇಬೇಕು. ಮೊದಲಿಗೆ ಸೀರೆನ ನಾಲ್ಕು ಪದರವಾಗಿ ಮಡಚ್ಕೊಳ್ಳಿ. ಈ ನಾಲ್ಕು ಫೋಲ್ಡ್ನಲ್ಲಿ ಇರುವಂಥದ್ದನ್ನು ಈ ತರಹ ಒಂದು ಸೈಡಿಂದ ಮಧ್ಯದವರೆಗೂ ಮಡಚ್ಕೊಳ್ಳಿ. ಅದೇ ರೀತಿ ಇನ್ನೊಂದು ಕಡೆಯಿಂದ ಕೂಡ ಮಧ್ಯದವರೆಗೂ ಫೋಲ್ಡ್ ಮಾಡಿ. ಎರಡೂ ಫೋಲ್ಡಿಂಗ್ ಈಕ್ವಲ್ ಆಗಿರಲಿ. ಆ ನಂತರ ಇದನ್ನು ಕೂಡ ಒಂದರ ಮೇಲೊಂದು ಈ ರೀತಿ ಹಾಕಿ ನೋಡಿ. ಇಲ್ಲಿ ಮಡಚಿರೋ ವಿಡ್ತ್ ಕೂಡ ಕಡಿಮೆ ಇದೆ. ಸಣ್ಣದಾಗಿ ಮಡಚಿದಷ್ಟು ಕ್ಯಾರಿ ಮಾಡೋದಕ್ಕೆ ಈಸಿ ಆಗುತ್ತೆ. ಸೀರೆ ಪೂರ್ತಿ ಈ ಥರ ಫೋಲ್ಡ್ ಆದ ನಂತರ ಬಾರ್ಡರ್ ಸೈಡಿಂದ ಕಾಲು ಭಾಗದಷ್ಟು ಈ ತರಹ ಮಡಚ್ಕೊಳ್ಳಿ. ಈಗ ಸೀರೆಯ ಮ್ಯಾಚಿಂಗ್ ಬ್ಲೌಸ್ ತಗೊಂಡು ಅದರ ಒಳಗಡೆ ಕಾಲು ಭಾಗದಷ್ಟು ಸೀರೆನ ಮಡಚಿದ್ವಿ ಅಲ್ವಾ, ಅದನ್ನು ಸೇರಿಸಿ. ಈ ತರಹ ಸೀರೆ ಜೊತೆನಲ್ಲೇ ಬ್ಲೌಸ್ ಸೇರಿಸಿ ಮಡಚಿ ಇಟ್ಕೊಳ್ಳೋದ್ರಿಂದ ಫಂಕ್ಷನ್ಗಳಲ್ಲಿ ಹುಡುಕಾಡೋ ಪರಿಸ್ಥಿತಿ ಬರೋದಿಲ್ಲ. ಹೀಗೆ ಸೇರಿಸಿ ಆದ ನಂತರ ಬ್ಲೌಸ್ನ ಎರಡು ಬಟನ್ ಹಾಕಿಡಿ. ಇಷ್ಟಾದ ಮೇಲೆ ಈಗ ಸ್ಲೀವ್ಸ್ನ ಈ ತರಹ ಒಳಗಡೆ ಮಡಚ್ಕೋಬೇಕು. ಎರಡೂ ಕಡೆ ಸ್ಲೀವ್ಸ್ನು ಈ ತರಹ ಒಂದ್ರ ಮೇಲೆ ಒಂದು ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಈಗ ಸೈಡ್ನಲ್ಲಿ ಎಕ್ಸ್ಟ್ರಾ ಉಳಿದಿರೋ ಅಂತಹ ಬ್ಲೌಸ್ನ ಕೂಡ ಈ ತರಹ ಒಳಗಡೆ ಫೋಲ್ಡ್ ಮಾಡಿ, ಬೇಕಾದರೆ ಇಲ್ಲಿ ಒಂದು ಪಿನ್ ಕೂಡ ಹಾಕಿಡ್ಕೋಬಹುದು. ಬ್ಲೌಸ್ನ ಎಲ್ಲ ಪೋರ್ಷನ್ನು ಈ ರೀತಿ ಒಳಗಡೆ ಫೋಲ್ಡ್ ಮಾಡಿಕೊಂಡಾದ್ಮೇಲೆ ಸೀರೆನ ಕಾಲು ಭಾಗದಷ್ಟು ಇದ್ರ ಮೇಲ್ಗಡೆ ಹಾಕಿ ಮಡಚ್ಕೋಬೇಕು. ನೋಡಿ, ಈ ತರಹ ಫೋಲ್ಡಿಂಗ್ ಸ್ಟಿಫ್ ಆಗಿರಬೇಕು. ಇಷ್ಟಾದ ಮೇಲೆ ಈಗ ಇನ್ನೊಂದು ಸೈಡ್ ಬಾರ್ಡರ್ ಕಡೆಯಿಂದನೂ ಮೊದಲಿಗೆ ಕಾಲು ಭಾಗದಷ್ಟು ಮಾತ್ರ ಫೋಲ್ಡ್ ಮಾಡಬೇಕು. ಇದು ನೋಡಿ, ಈ ತರಹ ಎರಡೂ ಕಡೆ ಬಾರ್ಡರ್ನು ಈ ರೀತಿಯಾಗಿ ಮಧ್ಯದಲ್ಲಿ ಸೇರಬೇಕು. ಚಿಕ್ಕದಾಗಿ ಫೋಲ್ಡ್ ಮಾಡಿದಷ್ಟೂ ಸೂಟ್ಕೇಸ್ನಲ್ಲಿ ಜಾಗ ಕೂಡ ಸೇವ್ ಆಗುತ್ತೆ. ಈಗ ನೋಡಿ, ಒಂದು ಸೈಡ್ನಲ್ಲಿ ಈ ತರಹ ಎರಡರಿಂದ ಮೂರು ಲೇಯರ್ನ ಓಪನ್ ಮಾಡಿಕೊಂಡು ಇದರ ಒಳಗಡೆ ಇನ್ನೊಂದು ಭಾಗನ ಪೂರ್ತಿಯಾಗಿ ಸೇರಿಸ್ಬೇಕು, ಒಂದು ರೀತಿ ಪಾಕೆಟ್ನಲ್ಲಿ ಹಾಕಿದ ಹಾಗೆ. ಈ ರೀತಿ ನಿಧಾನವಾಗಿ ಒಳಗೆ ಸೇರಿಸ್ಕೋಬೇಕು. ಈ ರೀತಿ ಹಾಕೋವಾಗ ಮೇಲಿನ ಮಡಿಕೆನೂ ಲೂಸ್ ಆಯಿತು ಅಂದರೆ ಇಷ್ಟೊತ್ತವರೆಗೂ ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ನೋಡಿ, ಈಗ ಎಲ್ಲ ಕಡೆಯಿಂದನೂ ಪ್ಯಾಕ್ ಆದಾಗ ಆಯಿತು. ಈ ರೀತಿ ನೀವು ಪ್ಯಾಕ್ ಮಾಡ್ಕೊಂಡು ಹೋದರೆ ಸೀರೆಯಲ್ಲಿ ಇದ್ರ ಮ್ಯಾಚಿಂಗ್ ಬ್ಲೌಸ್ ಎಲ್ಲಿ ಅಂತ ಹುಡುಕಾಡೋ ಪ್ರಶ್ನೆನೇ ಬರೋದಿಲ್ಲ. ಮತ್ತಿದು ಎಷ್ಟು ಸ್ಟಿಫಾಗಿ ಪ್ಯಾಕ್ ಆಗಿದೆ ಅಂದರೆ ಫೋಲ್ಡಿಂಗ್ ಕೂಡ ಹೀಗೇ ಇರುತ್ತೆ. ಈ ಮೆಥಡ್ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಅನ್ಕೋತೀನಿ. ತುಂಬಾ ಈಸಿ ಕೂಡ ಇದೆ ಅಲ್ವಾ? ಈ ಯೂಸ್ಫುಲ್ ಆಗಿರುವಂತಹ ವಿಡಿಯೋನ ನೀವು ಎಲ್ಲರ ಜೊತೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್.